ಮನುಷ್ಯ ಮೇಲೆ ಸೋಲು ಗೆಲುವು ಸುಖ ದುಃಖ ನೋವು ನಲಿವು ಎಲ್ಲವೂ ಇರುತ್ತದೆ ಅದನ್ನೇ ಜೀವನ ಅನ್ನೋದು ಕೆಲವರು ಕಷ್ಟಪಟ್ಟು ಯಶಸ್ಸಿನ ಮೆಟ್ಟಿಲಿರ್ತಾರೆ ಇನ್ನು ಕೆಲವರು ಕಷ್ಟ ಹೆಚ್ಚಾಯ್ತೆಂದು ಅರ್ಥಕ್ಕೆ ಗುರಿಯನ್ನ ಬಿಟ್ಟು ಬಿಡ್ತಾರೆ ಮತ್ತೆ ಕೆಲವರು ಎಷ್ಟು ಕಷ್ಟಪಟ್ಟರೂ ಸೋಲೆ ಕಾಣ್ತಾರೆ ಹಾಗೆ ಜೀವನದಲ್ಲಿ ಸೋಲುತ್ತಿದ್ದೀರಿ ಎನ್ನಿಸುತ್ತಿದ್ದಲ್ಲಿ ನಾವು ಹೇಳುವ ಕಥೆಯನ್ನ ಕೇಳಿ ಒಂದೂರಲ್ಲಿ ಓರ್ವ ಸಾಧುವಿದ್ದ ಅವನು ನೃತ್ಯ ಮಾಡ ಒಂದೂರಲ್ಲಿ ಓರ್ವ ಸಾಧುವಿದ್ದ ಅವನು ನೃತ್ಯ ಮಾಡಿದರೆ ಮಳೆ ಬರುತ್ತದೆ ಎಂದು ಸುದ್ದಿ ಇತ್ತು ಅದರಂತೆ ಅವನು ಯಾವಾಗ ನೃತ್ಯ ಮಾಡುತ್ತಾನೋ ಆಗ ಮಳೆ ಬಂದೇ ಬರ್ತಿತ್ತು ಆ ಊರಲ್ಲಿ ಬರಗಾಲ ಬಂದಾಗ ಊರ ಜನ ಸಾಧುವಿನ ಬಳಿ ಬಂದು ನೃತ್ಯ ಮಾಡುವಂತೆ ವಿನಂತಿಸುತ್ತಿದ್ರು ಅವನು ಅವರೆಲ್ಲರ ಮನವಿಗೆ ಒಪ್ಪಿ ನೃತ್ಯ ಮಾಡ್ತಿದ್ದ ಮಳೆಯೂ ಬರ್ತಿತ್ತು ಒಮ್ಮೆ ಆ ಊರಿಗೆ ಸಿಟಿಯಿಂದ ಮೂವರು ಯುವಕರು ಬಂದರು ಆ ಊರಿನಲ್ಲಿ ಸಾಧುವಿನ ಬಗ್ಗೆ ಜನ ಮಾತನಾಡುವುದನ್ನು ಆ ಯುವಕರು ಕೇಳಿಸಿಕೊಂಡ್ರು ಅದನ್ನು ಕೇಳಿ ಯುವಕರು ಊರಿನವರ ಬಳಿ ಷರತ್ತು ಹಾಕಿದ್ರು ಸಾಧು ನೃತ್ಯ ಮಾಡಿದ್ರಷ್ಟೇ ಮಳೆ ಬರುತ್ತದೆ ಅನ್ನೋದು ಸುಳ್ಳು ನಾವು ಕೂಡ ನರ್ತಿಸ್ತೇವೆ ನಾವು ನರ್ತಿಸಿದಾಗಲೂ ಮಳೆ ಬರಬಹುದು ಎಂದು ಹೇಳ್ತಾರೆ ಆಗ ಆ ಊರಿನ ಜನ ಷರತ್ತನ್ನು ಒಪ್ಪಿಕೊಂಡು ಆ ಯುವಕರನ್ನು ಸಾಧುವಿನ ಬಳಿ ಕರೆತರ್ತಾರೆ ಸಾಧುವಿನ ಬಳಿಯೂ ಯುವಕರು ಬಾಜಿ ಕಟ್ತಾರೆ ಅದನ್ನ ಸಾಧು ಒಪ್ಪಿಕೊಳ್ತಾನೆ ಮೊದಲ ಯುವಕ ನೃತ್ಯ ಮಾಡ್ತಾನೆ ಮಳೆ ಬರುವುದಿಲ್ಲ ಎರಡನೆಯ ಯುವಕ ಒಂದು ಗಂಟೆ ನೃತ್ಯ ಮಾಡ್ತಾನೆ ಮಳೆ ಬರುವುದಿಲ್ಲ ಮೂರನೆಯ ಯುವಕನು ನೃತ್ಯ ಮಾಡ್ತಾನೆ ಮಳೆಯೂ ಬರುವುದಿಲ್ಲ ನಂತರ ಸಾಧು ನೃತ್ಯ ಮಾಡಲು ಆರಂಭಿಸುತ್ತಾನೆ ಒಂದು ಗಂಟೆ ಕಳೆಯುತ್ತದೆ ಮಳೆ ಬರುವುದಿಲ್ಲ ಎರಡು ಮೂರು ನಾಲ್ಕು ಗಂಟೆ ಕಳೆಯುತ್ತದೆ ಮಳೆ ಬರುವುದಿಲ್ಲ ಸಂಜೆಯಾಗುತ್ತದೆ ಆಗ ಮಳೆ ಬರಲು ಶುರುವಾಗುತ್ತದೆ ಮಳೆ ಬರುವವರೆಗೂ ಸತತ ಆರು ಗಂಟೆಗಳ ಕಾಲ ಸಾಧು ನೃತ್ಯ ಮಾಡ್ತಾನೆ ಮಳೆ ಬರಲು ಶುರುವಾದ ಮೇಲೆ ನೃತ್ಯ ಮಾಡುವುದನ್ನು ನಿಲ್ಲಿಸ್ತಾನೆ ಅವನ ಬಳಿ ಯುವಕರು ಕ್ಷಮೆಯನ್ನ ಕೇಳ್ತಾರೆ ಮತ್ತು ಇದು ಹೇಗೆ ಸಾಧ್ಯ ಎಂದು ಕೇಳ್ತಾರೆ ಅದಕ್ಕೆ ಸಾಧು ಹೇಳ್ತಾನೆ ನಾನು ನೃತ್ಯ ಮಾಡುವಾಗ ಎರಡು ವಿಷಯವನ್ನ ತಲೆಯಲ್ಲಿಟ್ಟುಕೊಳ್ತೇನೆ ಮೊದಲನೆಯದು ನಾನು ನೃತ್ಯ ಮಾಡ್ತೇನೆಂದರೆ ಮಳೆ ಬರಲೇಬೇಕು ಮತ್ತು ಎರಡನೆಯದು ಮಳೆ ಬರುವವರೆಗೂ ನಾನು ನೃತ್ಯ ಮಾಡುತ್ತೇನೆ ಎನ್ನುತ್ತಾನೆ ಇದರ ಅರ್ಥವೇನೆಂದರೆ ನಾವು ಏನಾದರೂ ಸಾಧಿಸಬೇಕು ಅಂದರೆ ಅದನ್ನ ಸಾಧಿಸುವವರೆಗೂ ಕೆಲಸ ಮಾಡಬೇಕು ಮತ್ತು ಸಾಧಿಸಲೇಬೇಕು ಅನ್ನುವ ಛಲ ನಮ್ಮಲ್ಲಿರಬೇಕು